ದ್ವಾರ್ಥವನ್ನ ತಲ್ಲಣಗೊಳಿಸಿದ ನಿರ್ಭಯಾ ಅಪರಾಧಿಗಳಿಗೆ ಕೊನೆಗೂ ಗಲ್ಲು ಶಿಕ್ಷೆ ವಿಧಿಸಿದರೆ ಮುಖೇಶ್ ಸಿಂಗ್, ವಿನಯ್ ಶರ್ಮಾ, ಅಕ್ಷಯ್ ಠಾಕೂರ್, ಪವನ್ ಗುಪ್ತಾ ಇವರು ಅಪರಾಧಿಗಳು. ಇವರನ್ನ ಮೊನ್ನೆ ಅಷ್ಟೇ ಗಲ್ಲಿಗೆ ಏರಿಸಲಾಯಿತು. ಆದ್ರೆ ನೀವೆಲ್ಲ ಅಚ್ಚರಿ ಪಡೆಯುವಂತ ಒಂದು ಸಂಗತಿ ಏನಪ್ಪ ಅಂದ್ರೆ, ಇವರನ್ನ 7 ವರ್ಷ ಕಾಪಾಡ್ಕೊಂಡು ಬಂದಲ್ಲ ವಕೀಲ ಎ ಪಿ ಸಿಂಗ್, ಅವ್ರು ಯಾವ ಕಾರಣಕ್ಕಾಗಿ ಇವ್ರನ್ನ ಕಾಪಾಡಿದ್ರು ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಹಾಗಾದ್ರೆ ಏನೇನಾಯ್ತು, ನಿರ್ಭಯ ಪ್ರಕರಣ ಹೇಗೆ ಅಂತ್ಯಗೊಂಡು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿವರಣೆ ನಾನು ನಿಮ್ಗೆ ಕೊಡ್ತೇನೆ. 16ನೇ ತಾರೀಕು ಡಿಸೆಂಬರ್ 2012 ಈ ಒಂದು ಪ್ರಕರಣ ದಾಖಲಾಗತ್ತೆ, ನಿರ್ಭಯಾ ಅಂತಕ್ಕಂತ ಒಂದು ಪ್ರಕರಣ. ಇಲ್ಲಿ ಏನಾಗತ್ತೆ, ಪ್ಯಾರಾಮೆಡಿಕಲ್ ವಿದ್ಯಾರ್ಥಿನಿಯ ಮೇಲೆ 6 ಜನ ಏನು ಅತ್ಯಾಚಾರ ಮಾಡಿ ಬಿಳಿ ಬಸ್ ನಿಂದ ಹೊರಗೆ ದಬ್ತಾರೆ. ಅದಾದ ನಂತರ ಅವಳ ಹೇಳಿಕೆಯ ಮೇರೆಗೆ ಪೊಲೀಸರು ತನಿಖೆಯನ್ನು ಆರಂಭಿಸ್ತಾರೆ. ಆರಂಭಿಸಿದ ಕೆಲವೇ ದಿನಗಳಲ್ಲಿ, ಅಂದ್ರೆ ಕೇವಲ 4 ರಿಂದ 5 ದಿನಗಳಲ್ಲಿ ಅಪರಾಧಿಗಳನ್ನ ಬಂಧಿಸ್ತಾರೆ. ಆದ್ರೆ ಅವತ್ತು ಅಂದ್ರೆ 2012 ಡಿಸೆಂಬರ್ ಅಲ್ಲಿ ಅಪರಾಧಿಗಳು ಬಂಧನ ಆಗುತ್ತೆ. ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಅಂದ್ರೆ ಸತತವಾಗಿ 7 ವರ್ಷಗಳ ಕಾಲ ಅವ್ರಿಗೆ ಯಾಕೆ ಶಿಕ್ಷೆ ಆಗ್ಲಿಲ್ಲ, ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಿತ್ತಲ್ವಾ ಯಾಕೆ ಆಗ್ಲಿಲ್ಲ ಅನ್ನೋ ಒಂದು ಪ್ರಶ್ನೆ ನಿಮ್ಗೆ ಕಾಡ್ತಾ ಇದ್ರೆ ಅದಕ್ಕೆ ಒಂದು ಕಂಪ್ಲೀಟ್ ಸ್ಟೋರಿನ ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, 7 ವರ್ಷ ಅವ್ರನ್ನ ಕಾಪಾಡಿದ ವಕೀಲ ಬೇರೆ ಯಾರೂ ಅಲ್ಲ, ಎ ಪಿ ಸಿಂಗ್. ಎ ಪಿ ಸಿಂಗ್ ವಕೀಲ ಯಾಕೆ ಅವ್ರನ್ನ ಕಾಪಾಡ್ತಾ ಇದ್ದ ಅನ್ನೋ ಕಾರಣಕ್ಕಾಗಿ ನಾನು ನಿಮ್ಮನ್ನ ಇವತ್ತು ನಿಮ್ ಮುಂದೆ ಬಂದಿದ್ದೇನೆ. ಈ ವಿಚಾರವನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಏನಾಗತ್ತೆ ಅಂದ್ರೆ, ಇವ್ರು ನೋಡಿ ಮೊನ್ನೆ ಗಲ್ಲಿಗೆ ಏರಿಸಲಾಯ್ತು, ಅದೊಂದು ಖುಷಿ ವಿಚಾರನೆ ನಮ್ಮ ಭಾರತಕ್ಕೆ. ಆದ್ರೆ ಎಲ್ಲಿವರೆಗೂ ಹೋಗಿದ್ರು ಅಂದ್ರೆ, ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ಅರ್ಜಿಯನ್ನು ಸಲ್ಲಿಸ್ತಾರೆ. ಅದಾದ್ಮೇಲೆ ಅಂತಾರಾಷ್ಟ್ರೀಯ ಕೋರ್ಟ್ಗೂ ಕೂಡ ಇವರು ಅರ್ಜಿಯನ್ನು ಸಲ್ಲಿಸಿ ಅವರಿಗೆ ಕ್ಷಮಾದಾನ ಕೊಡಬೇಕು, ಗಲ್ಲು ಶಿಕ್ಷೆ ಆಗ್ಬಾರ್ದು ಅಂತಕ್ಕಂತ ಒಂದು ಒಂದು ಏನು ಪ್ರಯತ್ನವನ್ನ ಇವ್ರು ಮಾಡ್ತಾರೆ. ಆದ್ರೆ ಈ ಪ್ರಯತ್ನ ಯಾಕೆ ಮಾಡ್ತಾರೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಕೊನೆಗೆ ಇವ್ರಿಗೆ ಏನು ಸಿಗ್ಲಿಲ್ಲ, ಇವ್ರು ಗಲ್ಲು ಶಿಕ್ಷೆ ಆಗ್ಲೇಬೇಕಿತ್ತು, ಆಯ್ತು, ಅದು ನ್ಯಾಯ ನಿರ್ಭಯಾ ಒಂದು ಏನು ಪ್ರಕರಣ ಇತ್ತು ಆ ಪ್ರಕರಣಕ್ಕೆ ನ್ಯಾಯ ಸಿಕ್ತು. ಅವ್ರ ತಂದೆ ತಾಯಿ ಕೂಡ ಇವತ್ತು ತುಂಬಾ ಖುಷಿಯಾಗಿದ್ದಾರೆ, ಆ ಒಂದು ಮಹಿಳೆಗೆ ಒಂದು ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಆದ್ರೆ 7 ವರ್ಷದವರೆಗೆ ಈ ಕಡೆ ಎ ಪಿ ಸಿಂಗ್ ಅಪರಾಧಿಗಳ ಪರ ಒಂದು ವಾದವನ್ನ ಮಂಡಿಸ್ತಾ ಅವ್ರನ್ನ ಬಚಾವ್ ಮಾಡ್ತಾ ಹೋಗ್ತಾನೆ. ಆದ್ರೆ ಅದೇ ತರ 7 ವರ್ಷದವರೆಗೆ 1 ರೂಪಾಯಿನ ತಗೊಳ್ಳದಲೆ ನಿರ್ಭಯ ಪ್ರಕರಣಕ್ಕೆ ಅವ್ರ ತಂದೆ ತಾಯಿ ಜೊತೆಗೆ ನಿಲ್ತಕ್ಕಂತ ಒಬ್ಳು ಮಹಿಳಾ ವಕೀಲ ಯಾರು ಅಂದ್ರೆ ಸೀಮಾ ಕುಶ್ವಾನ, 1 ರೂಪಾಯಿನ ತಗೊಳ್ಳದಲೆ ಇವತ್ತು ಅವಳು ಇವತ್ತು ಆ ಒಂದು ಜಯವನ್ನ ಸಾಧಿಸಿದ್ದಾರೆ ಅಂತ ಹೇಳೋದಕ್ಕೆ ಸೀಮಾ ಕುರ್ವಾನನೇ ಸಾಕ್ಷಿ. ಯಾಕಂದ್ರೆ ಅವರ ಒಂದು ಪ್ರಯತ್ನದಿಂದ ಇವತ್ತು ಇವರಿಗೆ ಗಲ್ಲು ಶಿಕ್ಷೆ ಆಗಿದೆ. 1 ರೂಪಾಯಿ ತಗೊಳ್ಳದಲೆ ಇವರು ಗಲ್ಲು ಶಿಕ್ಷೆಗೆ ಒಂದು ಗುರಿಯನ್ನ ಮಾಡಿದ್ದಾರೆ. ಗುರುವಾರ ರಾತ್ರಿ 10:30ಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ತಡರಾತ್ರಿ ಇನ್ನೇನ್ ಬೆಳಗ್ಗೆ 5 ವರೆಗೆ ಇವ್ರು ಗಲ್ಲು ಶಿಕ್ಷೆ ಆಗ್ಬೇಕು ಮೊನ್ನೆ. ಆದ್ರೆ ಗುರುವಾರ 10:30ಕ್ಕೆ ಈ ಎ ಪಿ ಸಿಂಗ್ ವಕೀಲ ಏನ್ ಮಾಡ್ತಾರೆ, ವಿಚಾರಣಾ ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾರೆ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ. ನೋಡಿ, ಕೇವಲ ಒಂದು 8 ಗಂಟೆ ಇದೆ ಗಲ್ಲು ಶಿಕ್ಷೆ ಆಗೋದಕ್ಕೆ, ಅಲ್ಲಿವರೆಗೂ ಕೂಡ ಇವರು ಪ್ರಯತ್ನವನ್ನ ಮಾಡ್ತಾರೆ. ಆ ವಿಚಾರಣಾ ನ್ಯಾಯಾಲಯ ಇದನ್ನ ತಿರಸ್ಕರಿಸುತ್ತೆ. ಆದ್ರೆ ರಾತ್ರಿ 12:30ಕ್ಕೆ ಮತ್ತೆ ಇವರು ಹೈಕೋರ್ಟ್ಗೆ ಹೋಗ್ತಾರೆ. ರಾತ್ರಿ 12:30ಗೆ ಹೈಕೋರ್ಟ್ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಇವ್ರದ್ದು ವಿಚಾರಣೆಯನ್ನ ಮಾಡೋದಿಲ್ಲ, ಅರ್ಜಿಯನ್ನ ವಜಾಗೊಳಿಸ್ತಾರೆ. ಅದಾದ್ಮೇಲೆ ರಾತ್ರಿ 2:30ಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಇವತ್ತು ಬೆಳಗ್ಗೆ ಆಗ್ತಕ್ಕಂತ 5:30ಗೆ ಆಗ್ತಕ್ಕಂತ ಗಲ್ಲು ಶಿಕ್ಷೆನ ನೀವು ತಡಿಬೇಕು ಅಂತಕ್ಕಂಥದ್ದು ವಾದವನ್ನ ಮಂಡಿಸ್ತಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಕೂಡ ನಿರಾಕರಿಸುತ್ತೆ, ಯಾಕಂದ್ರೆ ಸತತವಾಗಿ 7 ವರ್ಷ ಇವರ ವಾದವನ್ನ ಅರ್ಜಿಗಳನ್ನ ತಗೊಂಡು ಅದನ್ನ ವಿಚಾರಣೆ ನಡೆಸಿ ಒಂದು ತೀರ್ಮಾನಕ್ಕೆ ಬಂದಿರುತ್ತೆ ನಮ್ಮ ಸುಪ್ರೀಂ ಕೋರ್ಟ್. ಅದಾದ್ಮೇಲೆ 2:30ಗೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಡುತ್ತೆ, ಇಲ್ಲ ಬೆಳಗ್ಗೆ 5:30ಗೆ ಇವರಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತಕ್ಕಂಥದ್ದು. 3:35ಕ್ಕೆ ಅಂದ್ರೆ ಬೆಳಗಿನ ಜಾವ 3:35ಕ್ಕೆ ಅಪರಾಧಿಗಳಿಗೆ ಈ ಒಂದು ಸುದ್ದಿ ಹರಡುತ್ತೆ. ಅಪರಾಧಿಗಳು ಏನ್ ಮಾಡ್ತಾರೆ, ಇವಾಗ ಪಶ್ಚಾತ್ತಾಪ ಪಟ್ಟು ಬಿಕ್ಕಿ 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 ಅಳ ಶುರು ಮಾಡ್ತಾರೆ. ಅದಾದ್ಮೇಲೆ 4 ಗಂಟೆಗೆ ಯಥಾ ಪ್ರಕಾರ ಗಲ್ಲು ಶಿಕ್ಷೆಯನ್ನ ಮರಣ ದಂಡನೆಯನ್ನ ಕೊಟ್ಟಾಗ ಸ್ನಾನವನ್ನ ಮಾಡಿ ತಿಂಡಿಯನ್ನ ಕೊಡ್ತಾರೆ. ಆದ್ರೆ ಇವರು ಅದನ್ನೆಲ್ಲ ನಿರಾಕರಿಸ್ತಾರೆ, ಸ್ನಾನ ಮಾಡೋದಕ್ಕೂ ನಿರಾಕರಿಸ್ತಾರೆ, ತಿಂಡಿ ತಿನ್ನೋದು ಕೊಟ್ರೆ ತಿಂಡಿಯನ್ನು ನಿರಾಕರಿಸ್ತಾರೆ. ಜೊತೆಗೆ ನಿಮ್ಮ ಕೊನೆಯ ಆಸೆ ಏನು ಅಂತ ಕೇಳಿದ್ರೆ ಕೂಡ ನಮ್ಮ ಕೊನೆಯ ಆಸೆ ಏನು ಇಲ್ಲ ಅಂತ ಕೂಡ ಹೇಳ್ತಾರೆ. ಆದ್ರೆ ಅದರಲ್ಲಿ ಒಬ್ಬ ಅಪರಾಧಿ ಏನ್ ಮಾಡ್ತಾನೆ, ತನ್ನ ಅಂಗಾಂಗಗಳನ್ನ ದಾನ ಮಾಡೋದಕ್ಕೆ ರೆಡಿ ಆಗ್ತಾನೆ. ಅದಾದ್ಮೇಲೆ 5:30ಗೆ ಇವರಿಗೆ ಗಲ್ಲಿಗೇರಿಸ್ತಾರೆ. 5:30ಗೆ ನಮ್ಮ ನಿರ್ಭಯ ಪ್ರಕರಣಕ್ಕೆ ಸಂಬಂಧಿಸಿದಂತ ಮಹಿಳೆಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅಂದ್ರೆ ಅವ್ರಿಗೆ ಗಲ್ಲಿಗೇರಿಸಲಾಗತ್ತೆ. ಅದಾದ್ಮೇಲೆ ಮರಣೋತ್ತರ ಪರೀಕ್ಷೆಗೆ ಶವಗಳನ್ನ ರವಾನೆ ಮಾಡ್ತಾರೆ ಬೆಳಗಿನ ಜಾವ. ಅವರವರ ಕುಟುಂಬಗಳಿಗೆ ಅಂದ್ರೆ ಯಾರ್ಯಾರು ಅಪರಾಧಿಗಳಿದ್ರು, ವಿನಯ್ ಶರ್ಮಾ, ಆಮೇಲೆ ಮುಖೇಶ್ ಸಿಂಗ್, ಅಕ್ಷಯ್ ಠಾಕೂರ್, ಪವನ್ ಗುಪ್ತಾ ಅವರ ಮನೆಗಳಿಗೆ ಅಂದ್ರೆ ಅವರ ಕುಟುಂಬಗಳಿಗೆ ಶವಗಳನ್ನ ಹಸ್ತಾಂತರ ಮಾಡ್ತಾರೆ. ಸ್ನೇಹಿತರೆ, ಇದೆಲ್ಲ ಆಯ್ತು. ಆದ್ರೆ ಎ ಪಿ ಸಿಂಗ್ ವಕೀಲ ಯಾಕೆ ಅಪರಾಧಿಗಳ ಪರ ನಿಂತರು, ಇದೊಂದು ಪ್ರಕರಣ ಅತ್ಯಾಚಾರ ಪ್ರಕರಣ, ಯಾಕೆ ಅವರಿಗೆ ಅದೊಂದು ಕರುಣೆ ಬರಲಿಲ್ವ ಆ ಮಹಿಳೆ ಬಗ್ಗೆ ಯಾಕೆ ನಿಂತರು ಅಂತ ಈ ಪ್ರಶ್ನೆಯನ್ನ ಮಾಧ್ಯಮದವರು ಅವ್ರಿಗೆ ಕೇಳಿದ್ರೆ ಅವ್ರ ಉತ್ತರ ಏನ್ ಕೊಡ್ತಾರೆ ಅಂದ್ರೆ, ಮಾನವ ಹಕ್ಕು ಉಲ್ಲಂಘನೆ ಆಗುತ್ತೆ ಆ ಒಂದು ಕಾಯ್ದೆ ಅಡಿ ನಾನು ಗಲ್ಲು ಶಿಕ್ಷೆಯನ್ನು ತಡಿತಾ ಇದ್ದೇನೆ, ಯಾಕೆಂದ್ರೆ ಬೇರೆ ಬೇರೆ ದೇಶಗಳಲ್ಲಿ
ಗಲ್ಲು ಶಿಕ್ಷೆ ಆಗ್ತಕ್ಕಂಥದ್ದನ್ನ ನಿಷೇಧ ಮಾಡಿದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲೂ ಇದನ್ನ ಜಾರಿ ಆಗ್ಬೇಕು ಅಂತಕ್ಕಂಥದ್ದು ಅವರ ವಾದ. ಜೊತೆಗೆ ಇನ್ನೇನು ಹೇಳ್ತಾರೆ ಅಂದ್ರೆ, ಬೇರೆ ದೇಶದಲ್ಲಿ ಗಲ್ಲು ಶಿಕ್ಷೆ ಆಗ್ತಾ ಇಲ್ಲ, ಬಟ್ ಅಪರಾಧಗಳ ಸಂಖ್ಯೆ ನೋಡಿ ನಮ್ಮ ಭಾರತದಲ್ಲಿ ಎಷ್ಟಾಗ್ತಾ ಇದೆ ಅತ್ಯಾಚಾರ ಪ್ರಕರಣಗಳು. ಅದಕ್ಕೆ ಸಂಬಂಧಿತವಾಗಿ ಏನು ಕಾಯ್ದೆ ನಡೆಸಬೇಕು ಅದನ್ನ ಸುಪ್ರೀಂ ಕೋರ್ಟ್ ಇವತ್ತು ಒಂದು ಮುಖ್ಯವಾದ ನಿರ್ಧಾರವನ್ನು ತಗೊಂಡು ಅವರಿಗೆ ಗಲ್ಲು ಶಿಕ್ಷೆಯನ್ನು ಕೊಡ್ತು. ಆದ್ರೆ ಎ ಪಿ ಸಿಂಗ್ಗೆ ಒಂದು ಸ್ವಲ್ಪ ಕರುಣೆ ಮನುಷ್ಯತ್ವ ಇಲ್ವಾ ಅನ್ನೋ ಪ್ರಶ್ನೆ ನಮ್ಮ ಇಡೀ ದೇಶದ ಜನತೆಗೆ ಕೇಳಿಸ್ತಾ ಇದೆ. ಆದ್ರೆ ಅವ್ರು ಕೊಡೋ ಉತ್ತರ ಏನು ಅಂದ್ರೆ, ನಾನು ಒಬ್ಬ ವಕೀಲನಾಗಿ ನನ್ನ ಧರ್ಮವನ್ನು ನಿಭಾಯಿಸಿದ್ದೇನೆ, ನನ್ನ ಕಕ್ಷಿದಾರರ ಪರವಾಗಿ ನಾನು ವಾದ ಮಾಡೋದು ನನ್ನ ಧರ್ಮ, ಅವ್ರನ್ನ ಉಳಿಸೋದು ನನ್ನ ಧರ್ಮ ಆಗುತ್ತೆ, ಹಾಗಾಗಿ ನಾನು ಅವ್ರನ್ನ ಬಚಾವ್ ಮಾಡೋದಕ್ಕೆ ನನ್ನ ಪ್ರಯತ್ನವನ್ನ ಪಟ್ಟೆ ಅಂತಕ್ಕಂತ ಒಂದು ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಸ್ನೇಹಿತರ ಬಗ್ಗೆ ನಿಮ್ಗೆ ಅನ್ಸುತ್ತೆ, ಎ ಪಿ ಸಿಂಗ್ ಮಾಡಿರೋದು ಸರಿನಾ ಅಥವಾ ಸೀಮಾ ಮಾಡಿರೋದು ಸರಿನಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ ಏನೇ ಆಗ್ಲಿ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಇದು ಬಹಳ ಸಂತೋಷದ ಸುದ್ದಿ. ಆ ಒಂದು ನಾಲ್ಕು ಅಪರಾಧಿಗಳಿಗೆ ಏನಿವತ್ತು ಗಲ್ಲು ಶಿಕ್ಷೆ ಆಗಿದೆ ಅದು ದೇಶಕ್ಕೆ ಸಿಕ್ಕಂತ ಒಂದು ನ್ಯಾಯ ಅಂತಾನೆ ಹೇಳ್ಬೋದು. ಆ ಒಂದು ಹೆಣ್ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಜೊತೆಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಕ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ನಾನು ನಿಮ್ಮ ಪ್ರೀತಿ ಚೇತನ್ ರಾಜ್, ಗುಡ್ ಬೈ.